ಹಾಯ್ ಹಲೋ ಫ್ರೆಂಡ್ಸ್, ವೆಲ್ಕಮ್ ಟು ನಾಗ್ವೇನಿ ಆಚಾರ್ಸ್ ಕಿಚನ್. ಎಲ್ಲ ಹೇಗಿದ್ದೀರಾ? ನಾನಿಲ್ಲಿ ಸೂಪರಾಗಿ ಬಿಂದಾಸ್ ಆಗಿದ್ದೀನಿ. ನೀವು ಕೂಡ ಅಲ್ಲಿ ಸೂಪರ್ ಆಗಿರ್ತೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ನನ್ನ ಲಾಸ್ಟ್ ಒಂದು ವಿಡಿಯೋದಲ್ಲಿ ಶೇರ್ ಮಾಡಿದ್ದೆ ಮನೆಯಲ್ಲಿ ಪೇಂಟ್ ಮಾಡಿಸ್ತಾ ಇದ್ದೀವಿ ಅಂತ. ಸೊ ಪೇಂಟಿಂಗ್ ಮಾಡಿಸೋದಕ್ಕೂ ರೀಸನ್ ಏನು ಅಂತ ಕೂಡ ನಿಮಗೆ ಹೇಳಿದ್ದೀನಿ. ಹೌದು, ಹೊಸ ಸೋಫಾ ಸೆಟ್ಟನ್ನು ಆರ್ಡರ್ ಮಾಡಿದ್ದೀವಿ, ಇನ್ನೇನು 2 ಡೇಸಲ್ಲಿ ಬರುತ್ತೆ ಅಂತ ಹೇಳಿದ್ದೆ. ಸೋಫಾಗೋಸ್ಕರ ಮನೆಗೆ ಪೇಂಟ್ ಮಾಡಿಸ್ತಿರೋದು ತಮಾಷೆ ವಿಷಯ ಅಲ್ವಾ? ಹೌದು, ಸೋಫಾನೇ ಅಷ್ಟು ಕಾಸ್ಟ್ಲಿ ದುಡ್ಡು ಕೊಟ್ಟು ತೊಗೊತಾ ಇದ್ದೀವಿ. ಗೋಡೆ ಪೇಂಟ್ ಮಾಡಿಸೋದಕ್ಕೆ ಎಷ್ಟು ಸಾವಿರ ಆಗಿಬಿಡುತ್ತೆ ಹೇಳಿ? 2 or 3,000 ಒಳಗೆ ಮುಗ್ದೋಗುತ್ತೆ. ಸೊ ಸೋಫಾಗೆ ಮ್ಯಾಚ್ ಆಗೋ ರೀತಿಯಲ್ಲಿ ಇಂಟೀರಿಯರ್ಸ್ ಇದ್ದರೆ ಚೆನ್ನಾಗಿರುತ್ತೆ ಅಂತೇಳಿ ವಾಲ್ ಪೇಂಟಿಂಗನ್ನು ಸೋಫಾಗೆ ಮ್ಯಾಚ್ ಮಾಡಿಸ್ತಾ ಇದ್ದೀವಿ. ಲಾಸ್ಟ್ ವಿಡಿಯೋದಲ್ಲೇ ನೋಡಿದ್ದೀರಾ, ಮನೆ ಪೇಂಟ್ ಮಾಡಿಸ್ತಿರೋದು ಎಲ್ಲ ನೋಡಿದ್ದೀರಾ. ಆದ್ರೂ ಕೆಲವು ಹೊಸ ಸಬ್ಸ್ಕ್ರೈಬರ್ಸ್ ಆ ವಿಡಿಯೋ ಮಿಸ್ ಆಗಿ ಡೈರೆಕ್ಟಾಗಿ ಈ ವಿಡಿಯೋ ನೋಡಿದ್ರೆ ಅವ್ರಿಗೆ ಅರ್ಥ ಆಗೋದಿಲ್ಲ. ಸೊ ಅವ್ರಿಗೂ ಸ್ವಲ್ಪ ಟಚ್ಚಲ್ಲಿರಲಿ, ಅರ್ಥ ಆಗಲಿ ಅನ್ನೋದಕ್ಕೋಸ್ಕರ ಸ್ವಲ್ಪ ಮತ್ತೆ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಸೊ ಯಾರೆಲ್ಲ ಆ ವಿಡಿಯೋ ಮಿಸ್ ಮಾಡ್ಕೊಂಡಿದ್ರೆ ಪೇಂಟ್ ಮಾಡೋವಂಥ ವ್ಲಾಗ್ ವಿಡಿಯೋನ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಒಂದ್ಸಲ ಆ ವಿಡಿಯೋ ನೋಡಿ ಆಮೇಲೆ ಈ ವಿಡಿಯೋ ನೋಡಿದ್ರೆ ನಿಮಗೆ ಕ್ಲೀನಾಗಿ ಅರ್ಥ ಆಗುತ್ತೆ. ರೆಗ್ಯುಲರ್ ಆಗಿ ನಮ್ಮ ಚಾನಲನ್ನು ಫಾಲೋ ಮಾಡೋರಿಗೆ ಹೇಳಬೇಕಾಗಿಲ್ಲ, ಯಾಕಂದರೆ ಫಸ್ಟ್ ವಿಡಿಯೋ ಅವ್ರು ನೋಡಿರ್ತಾರೆ, ಇದು ಸೆಕೆಂಡ್ ವಿಡಿಯೋ. ಮೊದಲು ಗೋಡೆಗೆ ಈ ಥರ ಸ್ಕೈ ಬ್ಲೂ ಥೀಮಲ್ಲಿ ಮಾಡಿಸಿದ್ವಿ ಪೇಂಟಿಂಗ್ ಕಲರ್ಸು. ಸ್ಕೈ ಬ್ಲೂ ವಾಲ್ಸ್ಗೆ ಬಂದರೆ ರಾಯಲ್ ಬ್ಲೂನಲ್ಲಿ ಬಾರ್ಡರ್ಸನ್ನು ಕೊಟ್ಟಿದ್ವಿ, ಯಾಕಂದರೆ ಮೊದಲಿದ್ದ ಫರ್ನಿಚರ್ಗೆ ಅದು ಮ್ಯಾಚ್ ಆಗ್ತಿತ್ತು. ಈಗ ವಾಲ್ಗೆ ಆಫ್ ವೈಟ್ ಥರ ಮತ್ತು ಬಾರ್ಡರ್ಗೆ ಟೀಕ್ ವುಡ್ ಕಲರಲ್ಲಿ ಕೊಟ್ಟಿದ್ದೀವಿ. ಪೇಂಟಿಂಗ್ ಕೆಲಸ ಒಂದೇ ದಿನದಲ್ಲಿ ಮುಗೀತು, ಯಾಕಂದರೆ ನಾವು ಪೇಂಟಿಂಗ್ ಬರೀ ಹಾಲ್ಗೆ ಮಾತ್ರ ಮಾಡಿಸ್ತಿರೋದು, ಪೂರ್ತಿ ಮನೆಗೆ ಇವಾಗ ಮಾಡಿಸ್ತಾ ಇಲ್ಲ. ಬೆಳಗ್ಗೆ 10-10:30ಗೆ ಪೇಂಟಿಂಗ್ ಕೆಲಸ ಸ್ಟಾರ್ಟ್ ಮಾಡಿದ್ರು. ರಾತ್ರಿ 10:30-11 ಗಂಟೆ ಒಳಗಡೆ ಮುಗಿಸಿ ಕೊಟ್ಟರು ಕೆಲಸ. ಅಂದರೆ ಒಬ್ಬರೇ ಮಾಡಿದ್ದು, ಬರೀ ಹಾಲಲ್ಲಿರುವಂಥ ವಾಲ್ಸ್ಗೆ ಮತ್ತು ಸೀಲಿಂಗ್ ಬಾರ್ಡರ್ ಕೆಲಸ ಇಷ್ಟೇ ಇದ್ದಿದ್ದು. ಮೊದಲಿಗೆ ನಾನು ನಮ್ಮ ಹಸ್ಬೆಂಡ್ ಇಬ್ಬರೂ ಸೇರಿ ಪೇಂಟ್ ಮಾಡ್ಕೊಳ್ಳೋಣ ಈಸಿಯಾಗಿ ಅಂತೇಳಿ ರೋಲರ್ ಎಲ್ಲ ತಂದಿದ್ವಿ. ನೋಡಿ, ಈ ಥರ ಈ ಒಂದೇ ಗೋಡೆಗೆ ಪೇಂಟ್ ಮಾಡಿಸ್ಬೇಕು ಅಂತ ಪ್ಲ್ಯಾನ್ ಇದ್ದಿದ್ದು. ಈ ಥರ ರೋಲರ್ಸನ್ನು ತಂದಿದ್ವಿ, ಈಸಿಯಾಗಿ ನಾವೇನೇ ಮಾಡ್ಕೋಬೋದು. ಆದರೆ ಲಾಸ್ಟ್ಗೆ ಸೀಲಿಂಗೂ ಕೂಡ ಮಾಡಿಸೋಣ ಅಂತೇಳಿ ಪ್ಲ್ಯಾನ್ ಚೇಂಜ್ ಆಗಿ ಕೊನೆಗೆ ಪೇಂಟರ್ನ ಕರೆಸೋ ಹಾಗೆ ಆಯಿತು. ನೋಡಿ, ಇವಾಗ ಆಲ್ಮೋಸ್ಟ್ ಪೇಂಟಿಂಗ್ ಕೆಲಸ ಎಲ್ಲ ಮುಗ್ದಿದೆ. ಆದರೆ ಒಂದು ಅಚಾನಕ್ ಗಡಿಬಿಡಿ ಕೆಲಸ ನಡೆದೋಯ್ತು. ಸಂಡೇ ತರಿಸೋಣ, ಫರ್ನಿಷಿಂಗ್ಸ್ ಎಲ್ಲ ಪೇಂಟ್ ಎಲ್ಲ ಆಗಿಬಿಡಲಿ ಅಂತ ಪ್ಲ್ಯಾನ್ ಮಾಡಿದ್ವಿ. ಆದರೆ ಅವರು ಸ್ಯಾಟರ್ಡೇನೇ ತಂದಿಟ್ಬಿಟ್ರು. ಆದರೆ ಬದ್ದಿದಂಥ ಪಾರ್ಸಲನ್ನು ಏನೂ ಓಪನ್ ಮಾಡೋದಕ್ಕೆ ಹೋಗಲಿಲ್ಲ. ಒಂದು ಸಲ ಎಲ್ಲ ಕ್ಲೀನಾಗಿ ಚೆಕ್ ಮಾಡಿಸ್ಬಿಟ್ಟು ಮತ್ತೆ ಮೊದಲು ಹೇಗಿತ್ತೋ ಪ್ಯಾಕಿಂಗ್ ಅದೇ ಥರ ಪ್ಯಾಕಿಂಗ್ ಮಾಡಿಟ್ಬಿಟ್ವಿ. ಫುಲ್ ಪೇಂಟಿಂಗ್ ಎಲ್ಲ ಆದಮೇಲೆ ಮತ್ತೆ ಅದನ್ನು ಓಪನ್ ಮಾಡ್ಕೊಂಡ್ವಿ. ಪ್ರೀತಮ್ ತುಂಬ ದಿನದಿಂದ ಮಾಲ್ಗೆ ಕರ್ಕೊಂಡೋಗು, ಯಾವುದಾದ್ರೂ ಮಾಲ್ಗೆ ಹೋಗೋಣ ಬೇಜಾರಾಗ್ತಿದೆ ಅಂತ ಹೇಳ್ತಿದ್ದ. ಸೊ ಸಡನ್ನಾಗಿ ಪ್ಲ್ಯಾನ್ ಮಾಡಿ ಓರಿಯನ್ ಮಾಲ್ಗೆ ಹೋದ್ವಿ. ಸ್ವಲ್ಪ ಗೇಮ್ಸ್ ಎಲ್ಲ ಆಡ್ದ, ಹಂಗೆ ಟೈಮ್ ಪಾಸ್ ಮಾಡ್ತಾ ಅಲ್ಲಿ ಇರುವಂಥ ಹೋಮ್ ಸೆಂಟರ್ಗೆ ವಿಸಿಟ್ ಮಾಡಿದ್ವಿ. ಸ್ವಲ್ಪ ಇಂಟೀರಿಯರ್ಸ್ಗೆ ಏನೇನು ಬೇಕು ನನಗೆ, ಕಿಚನ್ ಐಟಮ್ಸ್ ಅದೆಲ್ಲ ನಾನು ತೊಗೊಂಡೆ. ಅದಾದಮೇಲೆ ಸೋಫಾ ಸೆಟ್ದು ಡಿಸ್ಪ್ಲೇ ಹಾಕಿದರು ಓರಿಯನ್ ಮಾಲಲ್ಲಿ ಇರುವಂಥ ಹೋಮ್ ಸೆಂಟರ್ನಲ್ಲಿ. ಸೊ ಚೆನ್ನಾಗಿದೆಯಲ್ಲ, ಆಫರ್ ನಡೀತಿದೆ ಅಂತೇಳಿ ಅವ್ರನ್ನ ವಿಚಾರಿಸಿದಾಗ ಅವರು ಮಂತ್ರಿ ಮಾಲಲ್ಲಿ ಇರುವಂಥ ಹೋಮ್ ಸೆಂಟರ್ನಲ್ಲಿ ಇದೆ ಫರ್ನಿಚರ್ಸು, ಅಲ್ಲಿ ಹೋಗಿ ಅಂತ ಹೇಳಿದ್ರು. ಸೊ ನಾವು ಓರಿಯನ್ ಮಾಲಿಂದ ಮತ್ತೆ ಮಂತ್ರಿ ಮಾಲಲ್ಲಿ ಇರುವಂಥ ಹೋಮ್ ಸೆಂಟರ್ಗೆ ವಿಸಿಟ್ ಮಾಡಿದ್ವಿ. ಅಲ್ಲಿ ಸಿಕ್ಕಾಪಟ್ಟೆ ಫರ್ನಿಚರ್ಸ್ ಇದೆ, ಮನೆಗೆ ಬೇಕಾಗಿರುವಂಥ ಎಲ್ಲ ಇಂಟೀರಿಯರ್ಸ್, ಸೋಫಾ ಸೆಟ್ಟಿಂದ ಹಿಡಿದು ಕಿಚನ್ಗೆ ಬೇಕಾಗಿರುವಂಥದ್ದು, ಇಂಡೋರ್ ಪ್ಲ್ಯಾಂಟ್ಸ್ ಆಗಲಿ, ವಾಟರ್ ಫೌಂಟನ್ಸ್ ಸಿಕ್ಕಾಪಟ್ಟೆ ದೊಡ್ಡದಾಗಿದೆ ಮತ್ತು ತುಂಬಾ ಚೆನ್ನಾಗಿದೆ ಹೋಮ್ ಸೆಂಟರಲ್ಲಿ. ಸೊ ಯಾರಾದರೂ ಇನ್ನೂ ವಿಸಿಟ್ ಮಾಡಿಲ್ಲ ಅಂತ ಹೇಳಿದ್ರೆ ಒಂದ್ಸತಿ ಅಲ್ಲಿ ವಿಸಿಟ್ ಮಾಡಿ, ಮನೆಗೆ ಬೇಕಾಗಿರುವಂಥ ಎಲ್ಲ ವಸ್ತುಗಳು ಅಲ್ಲೇ ಸಿಕ್ಬಿಡುತ್ತೆ. ಸೊ ಅಲ್ಲಿ ನೋಡಿದ್ವಿ ನಾವು ಸೋಫಾ ಸೆಟ್, ನಮ್ಮ ಬಜೆಟ್ಗೆ ಚೆನ್ನಾಗಿತ್ತು, ಒಳ್ಳೆ ಸೋಫಾ ಸೆಟ್ಟೇ ಸಿಕ್ತು ಅಂತ ನನ್ನ ಅನಿಸಿಕೆ. ನಾವು ತೊಗೊಂಡಿರುವಂಥ ಸೋಫಾ ಸೆಟ್ ಒರಿಜಿನಲ್ ಪ್ರೈಸ್ ಬಂದು 1,45,000.
40% ಡಿಸ್ಕೌಂಟ್ನಲ್ಲಿ ನಮಗೆ 75,000 ಬಿದ್ದಿದೆ ಅಂತ ಹೇಳಿದ್ರು. ಸೋಫಾ ಡಿಸೈನ್ಸ್ ಎಲ್ಲ ಇಷ್ಟ ಆಯಿತು, ನಮಗೆ ಕಲರ್ ಕೂಡ ಇಷ್ಟ ಆಯಿತು. ಸೊ ಹಾಗಾಗಿ ನಾವು ಬುಕ್ ಮಾಡಿಬಿಟ್ವಿ. ಅಂದರೆ 1 ವೀಕ್ ಟೈಮ್ ತೊಗೊಂಡ್ರು ಅವರು. 1 ವೀಕ್ ನಾವೆಲ್ಲ ರೆಡಿ ಮಾಡಿ ನಿಮ್ಮ ಮನೆಗೆ ಕಳಿಸ್ತೀವಿ ಅಂಥೇಳಿ. ಸೊ ಆಫ್ಟರ್ 1 ವೀಕ್ ನಮಗೆ ಪಾರ್ಸಲ್ ಮನೆಗೆ ಬಂತು. ತುಂಬ ಚೆನ್ನಾಗಿ ಪಾರ್ಸಲ್ ಮಾಡಿ ಕಳಿಸಿದ್ದಾರೆ. ಒಂಚೂರು ಯಾವುದೇ ಥರ ಡ್ಯಾಮೇಜ್ ಆಗಬಾರ್ದು ಆ ರೀತಿಯಲ್ಲಿ ಪಾರ್ಸಲ್ ಮಾಡಿ ಕಳಿಸಿದ್ದಾರೆ. ಅಂದರೆ ಎಲ್ಲ ಡಬಲ್ ವ್ರ್ಯಾಪ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಪಾರ್ಸಲ್ ಮಾಡಿ ಕಳಿಸಿದ್ದಾರೆ. ಆಮೇಲೆ 1 ಇಯರ್ ವ್ಯಾರಂಟಿ ಕೂಡ ಇದೆ. 1 ವರ್ಷದೊಳಗಡೆ ಸೋಫಾಗೇನಾದರೂ ಡ್ಯಾಮೇಜ್ ಆದರೆ, ಕಟ್ ಆದರೆ, ಏನೇ ಪ್ರಾಬ್ಲಮ್ ಬಂದರೂ ಹೊಸ ಸೋಫಾ ಸೆಟ್ನ ರೀಪ್ಲೇಸ್ ಮಾಡ್ತಾರೆ. ಅಂದರೆ ಅದನ್ನೇ ರಿಪೇರಿ ಮಾಡಿ ಕೊಡಲ್ಲ, ಬೇರೆ ಪೀಸೇ ಹೊಸ ಪೀಸೇ ಕೊಟ್ಬಿಡ್ತಾರೆ 1 ಇಯರ್ ಒಳಗಡೆ ಮಾತ್ರ. ಸೊ ಅಷ್ಟು ಗ್ಯಾರಂಟಿ ಇದೆ. ನಮಗೆ ಏನಂದರೆ ನಮ್ಮ ಮನೇಲಿ ಪೆಟ್ ಇದೆ, ಝೂಬಿ, ನೀವೆಲ್ಲ ನೋಡಿದ್ದೀರಾ, ನೋಡಿ ಅಲ್ಲೇ ಕೂತಿದೆ. ಅದು ಒಂದೊಂದ್ಸಲ ಸೋಫಾ ಮೇಲೆ ಹತ್ಬಿಡತ್ತೆ. ಮೊದಲಿದ್ದ ಸೋಫಾ ಮೇಲೂ ಅಷ್ಟೇ, ಯಾವಾಗಲೂ ಸೋಫಾ ಮೇಲೆ ಕೂತಿರುತ್ತೆ. ಒಂದೊಂದ್ಸಲ ಅದ್ರ ಕಾಲಲ್ಲಿರುವಂಥ ಉಗುರುಗಳಿಂದ ಸೋಫಾ ಮೇಲೆ ಕೂತ್ಕೊಂಡು ಪರ್ಕ ಅಂತೆಲ್ಲ ಕೆರೆದಾಕ್ಬಿಡುತ್ತೆ. ಸೊ ಈ ಹೊಸ ಸೋಫಾ ಸೆಟ್ ಮೇಲೂ ಅದೇನಾದರೂ ಆ ಥರ ಮಾಡತ್ತೇನೋ ಅಂತ ಒಂದು ಭಯ ಇದೆ. ಉಗುರೇನಾದರೂ ಕಟ್ಟಾದರೆ, ಲೆದರ್ ಏನಾದರೂ ಕಟ್ಟಾಗ್ಬೋದೇನೋ ಅನ್ನೋ ಒಂದು ಭಯ ಇದೆ. ಆದ್ರೂ ಸರಿ ನೋಡೋಣ ಅಂಥೇಳಿ ತೊಗೊಂಡು ಬಂದಿದ್ದೀವಿ. ಮೊದಲು ಇದ್ದಂಥ ಸೋಫಾ ಸೆಟ್ ಫ್ಯಾಬ್ರಿಕ್ಕಿಂದ ಮಾಡಿದಂಥದ್ದು. ಒಂದೊಂದ್ಸಲ ಅದು ಆ ಥರ ಪರ್ಕ ಅಂತ ಕೆರೆದ್ರೂ ಏನೂ ಡ್ಯಾಮೇಜ್ ಆಗಿರಲಿಲ್ಲ ಬಟ್ಟೆದಾದ್ರಿಂದ. ಇವಾಗ ಲೆದರ್ದಾಗಿರೋದ್ರಿಂದ ಸ್ವಲ್ಪ ಭಯ ಇದೆ. ಸರಿ ನೋಡೋಣ. ಫುಲ್ ಎಲ್ಲ ಡಬಲ್ ವ್ರ್ಯಾಪ್ ಮಾಡಿದ್ದಾರೆ. ಮೊದಲಿಗೆ ಪಾಲಿಥೀನ್ ಶೀಟಲ್ಲಿ ಕವರ್ ಮಾಡಿದರು. ಇವಾಗ ಪ್ಯಾಕಿಂಗ್ ಮೆಟೀರಿಯಲ್ ತೆಗಿತಾ ಇದ್ದಾರೆ ನೋಡಿ. ಬ್ಲೇಡಲ್ಲಿ ಕಟ್ ಮಾಡಿದ್ರೇ ಕಟ್ಟಾಗೋದು, ಅಲ್ಲಿವರೆಗೂ ಕಟ್ಟಾಗಲ್ಲ. ಆ ರೀತಿಯಲ್ಲಿ ನೋಡಿ ಕಾರ್ನರ್ಸ್ಗೆಲ್ಲ ರಟ್ ಅಂತ ಏನು ಹೇಳ್ತೀವಿ, ವ್ರ್ಯಾಪ್ ಮಾಡಿ ಕಳಿಸಿದ್ದಾರೆ. ಆ ಸೋಫಾ ಬಾಟಮ್ ಸೈಡ್ನಲ್ಲಿ ಒಂದು ಜಿಪ್ ಪೌಚ್ ಇದೆ. ಆ ಜಿಪ್ ಪೌಚ್ ಒಳಗಡೆ ಆ ಸೋಫಾಗೆ ರಿಲೇಟೆಡ್ ಲೆಗ್ಸನ್ನು ಪ್ಯಾಕ್ ಮಾಡಿ ಕಳಿಸಿದ್ದಾರೆ. ಸೊ ಅದನ್ನು ತೆಗೆದು ಅವರು ಫಿಕ್ಸ್ ಮಾಡ್ತಾ ಇದ್ದಾರೆ. ಜಸ್ಟ್ ಒಂದೊಂದು ಸ್ಕ್ರೂ ಅಷ್ಟೇ, ಈಸಿ ಕೆಲಸ. 1 ನಿಮಿಷಕ್ಕೆ 1-2 ಸ್ಕ್ರೂ ಹಾಕ್ಬಿಡ್ತಾರೆ. 1 ನಿಮಿಷನೂ ಆಗಲ್ಲ ಅಂದ್ಕೊಳ್ಳಿ. ಪೇಂಟರ್ ಇನ್ನೂ ಬಂದಿರಲಿಲ್ಲ. ಸೊ ಅವ್ರು ಬರೋಕ್ಕೆ ಮೊದಲೇ ಸೋಫಾ ಬಂದ್ಬಿಟ್ಟಿತ್ತು. ಬಂದಿದ್ದಂಥ ಪಾರ್ಸಲ್ನ ಅನ್ವ್ರ್ಯಾಪ್ ಮಾಡಿದ್ರು. ಅನಂತರ ಲೆಗ್ಸನ್ನು ಫಿಕ್ಸ್ ಮಾಡಿ ಡ್ಯಾಮೇಜ್ ಇದೆಯೋ ಇಲ್ವೋ ಅಂತ ಒಂದ್ಸಲ ಅವರು ಚೆಕ್ ಮಾಡ್ತಾರೆ, ನಮಗೂ ಕೂಡ ಚೆಕ್ ಮಾಡ್ಕೊಳ್ಳೋದಕ್ಕೆ ಕರೀತಾರೆ. ಫುಲ್ ಎಲ್ಲ ಚೆಕ್ಕಿಂಗ್ ಆದಮೇಲೆ ನಾವು ಓಕೆ ಅಂದಮೇಲೆ ಅವರು ಫೋಟೋ ತೊಗೊತಾರೆ. ಫೋಟೋ ತೊಗೊಂಡು ನಮ್ಮ ಕೈಲಿ ಒಂದು ಸೈನ್ ಹಾಕ್ಸ್ಕೊತಾರೆ, ಪ್ರಾಡಕ್ಟ್ ಡೆಲಿವರ್ಡ್ ಅಂತ. ಅದನ್ನು ತೊಗೊಂಡೋಗಿ ಅವ್ರ ಮ್ಯಾನೇಜರ್ಗೆ ಅದನ್ನು ಸಬ್ಮಿಟ್ ಮಾಡಬೇಕಂತೆ. ಸೊ ಅವರು ಸೇಫ್ಟಿಯಾಗಿ ಯಾವುದೇ ಥರ ಡ್ಯಾಮೇಜ್ ಇಲ್ದಿರೋಂಗೆ ನಮಗೆ ಡೆಲಿವರಿ ಮಾಡಿದ್ದಾರೆ ಅನ್ನೋ ಒಂದು ಸಾಕ್ಷಿಗೋಸ್ಕರ ಅವರು ಫೋಟೋನ ತೆಕ್ಕೊತಾರೆ. ಸಿಂಗಲ್ ಸೀಟರ್ದು 2 ತಗೊಂಡ್ವಿ, ಹಾಗೆ ಡಬಲ್ ಸೀಟರ್ದು 1. ಸೊ ಟೋಟಲ್ ಆಗಿ 4 ಸೀಟ್ಸ್ ಬರುತ್ತೆ. ಈ ಥರ ತಗೊಂಡಿದ್ವಿ. ಮೊದಲು ಇದ್ದಂಥ ಸೋಫಾ ಸೆಟ್ ಎಲ್ ಶೇಪ್ನಲ್ಲಿ ಇತ್ತು. ಅಂದರೆ ಆ ಕಡೆ 3 ಸೀಟರ್, ಈ ಕಡೆ 3 ಸೀಟರ್, ಟೋಟಲ್ ಆಗಿ 6 ಸೀಟರ್ಸ್. ಇವಾಗ 4 ಸೀಟರೇ ಸಾಕು ಅಂತ ಹೇಳಿ ತಗೊಂಡಿದ್ದೀವಿ. ನೋಡಿ ಈ ಥರ ಬರುತ್ತೆ. ಇದು ಲೆದರ್ದು ಹನಿ ಬ್ರೌನ್ ಅಂತ ಹೇಳ್ತೀವಿ, ಜೇನುತುಪ್ಪ ಕಲರ್ ಅಂತ ಹೇಳ್ತೀವಲ್ವಾ, ಸೊ ಆ ಕಲರಲ್ಲಿದೆ. ಈ ಸಲ ಚಿಕ್ಕದಾಗೆ ಇಲ್ಲಿ ಅಂತೇಳಿ ಸೋಫಾ ಸೆಟ್ಟನ್ನು ಸೆಲೆಕ್ಟ್ ಮಾಡಿದ್ದೀವಿ. ಯಾಕಂತ ಹೇಳಿದ್ರೆ ನಮ್ಮ ಮನೇಲಿ ಪ್ರತಿ ವರ್ಷ ಲಕ್ಷ್ಮೀ ಹಬ್ಬ ಆಗಲಿ ಇಲ್ಲ ಗಣೇಶ ಹಬ್ಬ ಆಗಲಿ ತುಂಬ ಜೋರಾಗಿ ಮಾಡ್ತೀವಿ. ಆ ಥರ ದೇವ್ರುಗಳೆಲ್ಲ ಇಟ್ಟಾಗ ಸ್ಟೆಪ್ ಮನೆ ಸೋಫಾ ಸೆಟ್ ಜಾಸ್ತಿ ಇದ್ದರೆ ಎಲ್ಲಿಡೋದು ಅಂತಲೇ ಯಾವಾಗ ಸ್ವಲ್ಪ ತಲೆ ಕೆಟ್ಟೋದಂಗೆ ಆಗುತ್ತೆ. ಸೊ ಚಿಕ್ಕದಾಗಿದ್ದರೆ ಸೋಫಾ ಸೆಟ್ಗಳನ್ನು ಆ ಕಡೆ ಈ ಕಡೆ ತಳ್ಳೋದಕ್ಕೂ ಈಸಿ ಆಗುತ್ತೆ ಅಂತೇಳಿ ಈ ಸಲ ಫರ್ನಿಷಿಂಗ್ಸ್ನ ಆದಷ್ಟೇ ಚಿಕ್ಕದಾಗಿ ಚೊಕ್ಕದಾಗಿರಲಿ ಅಂತೇಳಿ ಈ ಥರ ಸೆಲೆಕ್ಟ್ ಮಾಡಿದ್ದೀವಿ. ಇದು ಫುಲ್ ಪೇಂಟಿಂಗ್ ಆದಮೇಲೆ ಎಲ್ಲ ಒಂದ್ಸಲ ಜೋಡಿಸಿ ಆಮೇಲೆ ನಿಮಗೆ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಟಿವಿ ಮುಂದೆ ಇರುವಂಥ ಇಂಟೀರಿಯರ್ಸ್. ಟಿವಿ ಸ್ಟ್ಯಾಂಡ್ ಮೇಲೆ ಈ ಥರ ಡೆಕೋರೇಟಿವ್ ಆಗಿರಲಿ ಅಂತೇಳಿ ಸ್ವಲ್ಪ ಡಾಲ್ಸನ್ನು ಜೋಡಿಸಿದ್ದೀವಿ.
ಇವೆಲ್ಲನೂ ಅಷ್ಟೇ ಸಿಕ್ಕಾಪಟ್ಟೆ ಧೂಳಾಗ್ಬಿಟ್ಟಿತ್ತು ಪೇಂಟಿಂಗ್ ಮಾಡಿಸಿದಾಗ. ಇದೆಲ್ಲ ಕ್ಲೀನಾಗಿ ಒಂದ್ಸಲ ವಾಶ್ ಮಾಡಿ ಒರೆಸಿ ಮತ್ತೆ ಜೋಡಿಸಿದ್ದೀವಿ. ಹೊಸ ಸೋಫಾ ಸೆಟ್ಟೇನೋ ಬಂದಾಯಿತು, ಗೋಡೆಗೆ ಪೇಂಟಿಂಗ್ ಕೂಡ ಮಾಡಿಸಿದಾಯಿತು, ಹಾಗೆ ಸ್ಕ್ರೀನ್ ಕೂಡ ಮ್ಯಾಚಿಂಗಲ್ಲೇ ಸ್ಟಿಚ್ ಮಾಡಿಸಿ ಹಾಕ್ಸಿದ್ದು ಆಯಿತು. ಸ್ಕ್ರೀನ್ನ ವಿಡಿಯೋ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಇವಾಗ ಇನ್ನೂ ಕೆಲಸ ಮುಗ್ದಿಲ್ಲ ರೀ, ಇನ್ನೂ ಇದೆ. ಏನಂತೀರಾ ನೋಡಿ, ಆ ಕಡೆ 2 ಸೀಟರ್ದು ಸೋಫಾ ಹಾಕಿದ್ದೀನಿ, ಈ ವಾಲಲ್ಲಿ ಸಿಂಗಲ್ದು 2 ಹಾಕಿದ್ದೀನಿ. ಈ ರೀತಿ ನಾವು ಹಾಕಿದಾಗ ಕಾರ್ನರಲ್ಲಿ ತುಂಬಾ ಸ್ಪೇಸ್ ಬರ್ತಾ ಇದೆ. 30 ಇಂಟು 35 ಇಂಚಸ್ ಬರ್ತಿದೆ. ಸೊ ಕಾರ್ನರ್ಗೆ ಒಂದು ಚಿಕ್ಕದಾಗಿ ಟೇಬಲ್ ಇಡೋಣ ಅಂತ ಅಂದ್ಕೊಂಡಿದ್ವಿ. ಒಂದ್ಸಲ ಮೆಷರ್ ಮಾಡಿ ನೋಡಿದಾಗ ಇಷ್ಟು ದೊಡ್ಡ ಮೆಷರ್ಮೆಂಟ್ ಸ್ಪೇಸ್ ಉಳಿಯುತ್ತೆ ಅಂತ ನಾನು ಗೆಸ್ ಕೂಡ ಮಾಡಿರಲಿಲ್ಲ. ಒಂದ್ಸಲ ಎಷ್ಟಿದೆ ಮೆಷರ್ಮೆಂಟ್ ಅಂತೇಳಿ ಟೇಪ್ನಲ್ಲಿ ನಾನೇ ಅಳತೆ ಮಾಡ್ತಾ ಇದ್ದೀನಿ. 30 ಇಂಟು 35 ಬರ್ತಾ ಇದೆ. ಅಂದರೆ ಆ ಸೋಫಾದು ಸೈಡ್ ವಾಲ್ ಎಷ್ಟಿದೆ ಉದ್ದ, ಅದನ್ನು ಲೆಕ್ಕ ಹಾಕಬೇಕು ಇವಾಗ ನಾವು, ಯಾಕಂದರೆ ಅಷ್ಟೇ ಸ್ಪೇಸ್ ಉಳಿಯುತ್ತಲ್ವ. ಅಲ್ಲಿ ಒಂದು ಕಾರ್ನರ್ ಟೇಬಲ್ ಆಗಲಿ ಇಲ್ಲ ಕಾರ್ನರ್ಗೆ ಏನಾದರೂ ಇಡೋದಕ್ಕೆ ಚೆನ್ನಾಗಿರೋದೇನಾದ್ರು ಸಿಗುತ್ತಾ ಅಂಥೇಳಿ ನಾನು ಪ್ರೀತಮ್ ಒಂದು ರೌಂಡ್ ಹೊರಟ್ವಿ. ಒಂದು 3-4 ಫರ್ನಿಷಿಂಗ್, ಅಂದರೆ ಮೊದಲೇ ರೆಡಿ ಮಾಡಿ ಇಟ್ಟಿರ್ತಾರಲ್ವ ಆ ಥರ ಫರ್ನಿಷಿಂಗ್ ವುಡನ್ ಶಾಪ್ಗೆ ಹೋದ್ವಿ. ಅಲ್ಲಿ ಹೋಗಿ ನೋಡಿದಾಗ ನಾನು ಕೊಟ್ಟಿರೋಂಥ ಮೆಷರ್ಮೆಂಟ್ನಲ್ಲಿ ತುಂಬ ದೊಡ್ಡ ಟೇಬಲ್ ಬರ್ತಾ ಇದೆ. ಅಲ್ಲೋಗಿ ನೋಡಿದಾಗಲೇ ಗೊತ್ತಾಗಿದ್ದು ನನಗೆ ಇಷ್ಟು ದೊಡ್ಡ ಟೇಬಲ್ ಅಂತ. ಅದು ಕಾರ್ನರ್ ಟೇಬಲ್ ಅನ್ನಲ್ಲ, ಅದನ್ನು ಟೀಪಾಯ್ ಅಂತಲೇ ಹೇಳಬೇಕು, ಅಷ್ಟು ಉದ್ದ ಬರ್ತಾ ಇದೆ. 35 ಇಂಚಸ್ ಅಂದರೆ ಏನು ಸುಮ್ಮನೆನಾ? 35 ಇಂಚಸ್ ಅಂದರೆ ಸುಮಾರು 3 ಅಡಿನೇ ಲೆಕ್ಕ ಬಂದ್ಬಿಡುತ್ತೆ, ಅಷ್ಟು ಉದ್ದ ಇದೆ. ಅಲ್ಲೊಂದು ಟೀಪಾಯೇ ಇಡ್ಬೋದು. ಸೊ ನೋಡೋಣ ಅಂತೇಳಿ ನೋಡಿದ್ವಿ. ಆದರೆ ಯಾವುದೂ ನನಗಷ್ಟು ಇಷ್ಟ ಆಗಲಿಲ್ಲ. ಇಷ್ಟ ಅನ್ನೋದಕ್ಕಿಂತ ಒಂದು ಕನ್ಫ್ಯೂಷನ್ ಕ್ರಿಯೇಟ್ ಆಗಿಬಿಡ್ತು. ನೋಡಿ, ಇದು ಕಾರ್ನರ್ ಟೇಬಲ್, ಇದು ಅಂದರೆ ಅಷ್ಟುದ್ದು ಸಿಗಲಿಲ್ಲ. ಮೆಷರ್ಮೆಂಟ್ ಚಿಕ್ಕದಾಗೇ ಇದೆ. ನಮಗೆ ಬೇಕಾಗಿದ್ದು ರೆಕ್ಟ್ಯಾಂಗಲ್ ಶೇಪ್ನಲ್ಲಿ, ಆದರೆ ನಮಗೆ ಸ್ಕ್ವೇರಲ್ಲಿ ಸಿಕ್ಕಿದೆ. ಈ ಥರ ಸ್ಕ್ವೇರ್ ಟೇಬಲ್ಗೆ ಸೆಂಟರ್ಗೆ ಗ್ಲಾಸ್ ಹಾಕಿ ಕೊಡ್ತಾರೆ. 18,000 ಅಂದರು. ನನಗೆ ಯಾಕೋ ಜಾಸ್ತಿ ಅನಿಸ್ತು. ಮತ್ತು ಈ ಕಾರ್ನರ್ ಸ್ಟ್ಯಾಂಡ್ ಏನಿದೆ 4 ಸ್ಟೆಪ್ ಇರುವಂಥದ್ದು, ಇದು 12,000 ಅಂದರು. ಸೊ ಇದರಲ್ಲಿ ಜಾಸ್ತಿ ಏನು ಹೆಚ್ಚಿಗೆ ಡೆಕೋರೇಟಿವ್ ಐಟಮ್ಸ್ ಇಡೋಕ್ಕಾಗಲ್ಲ. ಏನು ಅಂದರೆ ಇಂಡೋರ್ ಪ್ಲ್ಯಾಂಟ್ಸ್ ಅಥವಾ ಏನಾದ್ರು ಶೋ ಪೀಸ್ ಈ ಥರ ಇಡ್ಬೋದು. ಈ ಕಾರ್ನರ್ ಸ್ಟ್ಯಾಂಡ್ 4 ಸ್ಟೆಪ್ ಇರೋದು ಇಟ್ಟರೂ ಇನ್ನೂ ಸ್ಪೇಸ್ ಉಳಿಯುತ್ತೆ. ಸೊ ಹಾಗಾಗಿ ಜಸ್ಟ್ ಫೋಟೋಗಳನ್ನು ತೆಗೆದು ಬಂದಿದ್ದೀನಿ. ನಮ್ಮ ಹಸ್ಬೆಂಡ್ ತೋರಿಸಿ ಡಿಸ್ಕಸ್ ಮಾಡಿ ಆಮೇಲೆ ತಗೊಳ್ಳೋಣ ಅಂಥೇಳಿ. ಆದರೆ ಇನ್ನೂ ಯಾವ್ದು ತಗೊಳ್ಬೇಕು ಅನ್ನೋದು ಸೆಲೆಕ್ಷನ್ ಆಗಿಲ್ಲ. ಸೊ ಫ್ರೆಂಡ್ಸ್, ಕಾರ್ನರ್ಗೆ ಯಾವ್ದು ಚೆನ್ನಾಗಿರುತ್ತೆ ಅಂತ ನೀವೇ ಒಂದು ಸಜೆಷನ್ ಕೊಡಿ ಕಮೆಂಟ್ ಸೆಕ್ಷನಲ್ಲಿ. ಮತ್ತೆ ಭೇಟಿಯಾಗೋಣ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್ ಫ್ರೆಂಡ್ಸ್.